ನಮಸ್ಕಾರ ಸ್ನೇಹಿತರೆ, ಇವತ್ತಿನ ಈ ವಿಡಿಯೋ ಮೂಲಕ ನಾನು ನಿಮಗೆ ಜಗತ್ತಿನ ಟಾಪ್ 10 ಅತಿ ದೊಡ್ಡ ವಿಮಾನಗಳ ಬಗ್ಗೆ ಮಾಹಿತಿಯನ್ನು ನೀಡಲು ಇಷ್ಟಪಡುತ್ತೇನೆ. ವಿಡಿಯೋ ತುಂಬ ಕುತೂಹಲಕಾರಿಯಾಗಿದೆ, ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ. ನಂಬರ್ 10, ಸ್ಟಾಲ್ಟೋ ಲಾಂಚ್. ಈ ವಿಮಾನವನ್ನು 2017ರಲ್ಲಿ ಮೊಟ್ಟಮೊದಲ ಬಾರಿಗೆ ಪರಿಚಯಿಸಲಾಯಿತು. ಇದನ್ನು ಬಾಹ್ಯಾಕಾಶ ಉಡಾವಣಾ ವಾಹಕಕ್ಕಾಗಿ ಬಳಸಲಾಗುತ್ತದೆ. ಈ ಎರಡು ವಿಮಾನದ ಗಾತ್ರವು 73 ಮೀಟರ್ ಉದ್ದವಾಗಿವೆ. ಈ ವಿಮಾನವು ಒಟ್ಟು 28 ಚಕ್ರಗಳನ್ನು ಒಳಗೊಂಡಿದೆ. ಇದರ ಎತ್ತರ 15 ಮೀಟರ್ ಆಗಿದೆ. ಈ ವಿಮಾನದ ಗರಿಷ್ಠ ವೇಗವು 853 km/h ಆಗಿದೆ. ಇದು ಜಗತ್ತಿನ ಟಾಪ್ 10 ಅತ್ಯಂತ ದೊಡ್ಡ ವಿಮಾನಗಳ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆದುಕೊಂಡಿದೆ. ನಂಬರ್ 9, ಸೂಪರ್ ಗಪ್ಪಿ. ಈ ವಿಮಾನವನ್ನು 1965ರಲ್ಲಿ ಮೊಟ್ಟಮೊದಲ ಬಾರಿಗೆ ಪರಿಚಯಿಸಲಾಯಿತು. ಇದನ್ನು ದೊಡ್ಡ ಗಾತ್ರದ ಸರಕುಗಳ ಸಾಗಾಣಿಕೆಯನ್ನು ಮಾಡಲು ಬಳಸಲಾಗುತ್ತದೆ. ಈ ವಿಮಾನದ ಉದ್ದ 43.84 ಮೀಟರ್ ಹಾಗೂ ಎತ್ತರ 14.28 ಮೀಟರ್ ಆಗಿದೆ. ಈ ವಿಮಾನದ ಗರಿಷ್ಠ ವೇಗವು 463 km/h ಆಗಿದೆ. ಇದು ಜಗತ್ತಿನ ಟಾಪ್ 10 ಅತ್ಯಂತ ದೊಡ್ಡ ವಿಮಾನಗಳ ಪಟ್ಟಿಯಲ್ಲಿ ಇದು ಕೂಡ ಒಂದಾಗಿದೆ. ನಂಬರ್ 8, ಆಂಟೊನೋವ್ AN-124 ರಷ್ಯನ್. ಈ ವಿಮಾನವನ್ನು 1982ರಲ್ಲಿ ಮೊಟ್ಟಮೊದಲ ಬಾರಿಗೆ ಪರಿಚಯಿಸಲಾಯಿತು. ಇದನ್ನು ಟ್ರಾಫಿಕ್ ವಿಮಾನದ ಅಡಿಯಲ್ಲಿ ಬಳಸಲಾಗುತ್ತದೆ. ಈ ವಿಮಾನವು 68.96 ಮೀಟರ್ ಉದ್ದ ಹಾಗೂ 20.78 ಮೀಟರ್ ಎತ್ತರವಾಗಿದೆ. ಈ ವಿಮಾನದ ಗರಿಷ್ಠ ವೇಗವು 865 km/h ಆಗಿದೆ. ಇದು ಜಗತ್ತಿನ ಟಾಪ್ 10 ಅತ್ಯಂತ ದೊಡ್ಡ ವಿಮಾನಗಳಲ್ಲಿ ಸ್ಥಾನವನ್ನು ಪಡೆದುಕೊಂಡಿದೆ. ನಂಬರ್ 7, MC ಡೊನೆಲ್ ಡಗ್ಲಾಸ್ KC-10. ಈ ವಿಮಾನವನ್ನು 1980ರಲ್ಲಿ ಮೊಟ್ಟಮೊದಲ ಬಾರಿಗೆ ಪರಿಚಯಿಸಲಾಯಿತು. ಇದನ್ನು ಗಾಳಿ ಮತ್ತು ಇಂಧನ ತುಂಬುವ ಟ್ಯಾಂಕರ್ ಆಗಿ ಬಹುಪಾತ್ರದಲ್ಲಿ ಬಳಸಲಾಗುತ್ತದೆ. ಈ ವಿಮಾನವು 55.35 ಮೀಟರ್ ಉದ್ದ ಹಾಗೂ 17.68 ಮೀಟರ್ ಎತ್ತರವಾಗಿದೆ. ಈ ವಿಮಾನದ ಗರಿಷ್ಠ ವೇಗವು 996 km/h ಆಗಿದೆ. ಇದು ಜಗತ್ತಿನ ಟಾಪ್ 10 ಅತ್ಯಂತ ದೊಡ್ಡ ವಿಮಾನಗಳ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆದುಕೊಂಡಿದೆ. ನಂಬರ್ 6, ಬೋಯಿಂಗ್ C-17 ಗ್ಲೋಬ್ಮಾಸ್ಟರ್ 3. ಈ ವಿಮಾನವನ್ನು 1991ರಲ್ಲಿ ಮೊಟ್ಟಮೊದಲ ಬಾರಿಗೆ ಪರಿಚಯಿಸಲಾಯಿತು. ಇದನ್ನು ಮಿಲಿಟರಿ ಸರಕುಗಳನ್ನು ಒಂದು ಸ್ಥಳದಿಂದ ಇನ್ನೊಂದು ಸ್ಥಳಕ್ಕೆ ಕೊಂಡೊಯ್ಯಲು ಬಳಸಲಾಗುತ್ತದೆ. ಈ ವಿಮಾನವು 53 ಮೀಟರ್ ಉದ್ದ ಹಾಗೂ 16.8 ಮೀಟರ್ ಎತ್ತರವಾಗಿದೆ. ಈ ವಿಮಾನದ ಗರಿಷ್ಠ ವೇಗವು 950 km/h ಆಗಿದೆ. ಇದು ಜಗತ್ತಿನ ಟಾಪ್ 10 ಅತ್ಯಂತ ದೊಡ್ಡ ವಿಮಾನಗಳ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆದುಕೊಂಡಿದೆ. ನಂಬರ್ 5, ಏರ್ಬಸ್ ಬೆಲೂಗಾ. ಈ ವಿಮಾನವನ್ನು 1994ರಲ್ಲಿ ಮೊಟ್ಟಮೊದಲ ಬಾರಿಗೆ ಪರಿಚಯಿಸಲಾಯಿತು. ಇದನ್ನು ಏರ್ಬಸ್ಗಳನ್ನು ಬೇರೆ ಸ್ಥಳಕ್ಕೆ ಕೊಂಡೊಯ್ಯಲು ಬಳಸಲಾಗುತ್ತದೆ. ಈ ವಿಮಾನವು 56.15 ಮೀಟರ್ ಉದ್ದ ಹಾಗೂ 17.25 ಮೀಟರ್ ಎತ್ತರವಾಗಿದೆ. ಈ ವಿಮಾನದ ಗರಿಷ್ಠ ವೇಗವು 864 km/h ಆಗಿದೆ. ಇದು ಜಗತ್ತಿನ ಟಾಪ್ 10 ಅತ್ಯಂತ ದೊಡ್ಡ ವಿಮಾನಗಳ ಪಟ್ಟಿಯಲ್ಲಿ ಒಂದಾಗಿದೆ. ನಂಬರ್ 4, ಬೋಯಿಂಗ್ 747 ಡ್ರೀಮ್ ಲಿಫ್ಟರ್. ಈ ವಿಮಾನವನ್ನು 2006ರಲ್ಲಿ ಮೊಟ್ಟಮೊದಲ ಬಾರಿಗೆ ಪರಿಚಯಿಸಲಾಯಿತು. ಈ ವಿಮಾನವು 71.68 ಮೀಟರ್ ಉದ್ದ ಹಾಗೂ 19.4 ಮೀಟರ್ ಎತ್ತರವಾಗಿದೆ. ಈ ವಿಮಾನದ ಗರಿಷ್ಠ ವೇಗವು 900 km/h ಆಗಿದೆ. ಇದು ಕೂಡ ಜಗತ್ತಿನ ಟಾಪ್ 10 ಅತ್ಯಂತ ದೊಡ್ಡ ವಿಮಾನಗಳ ಪಟ್ಟಿಯಲ್ಲಿ ಒಂದಾಗಿದೆ. ನಂಬರ್ 3, ಏರ್ಬಸ್ A380. ಈ ವಿಮಾನವನ್ನು 2005ರಲ್ಲಿ ಮೊಟ್ಟಮೊದಲ ಬಾರಿಗೆ ಪರಿಚಯಿಸಲಾಯಿತು. ಇದು ವಿಶ್ವದ ಅತಿ ದೊಡ್ಡ ಪ್ರಯಾಣಿಕ ವಿಮಾನವಾಗಿದೆ. ಈ ವಿಮಾನವು 73 ಮೀಟರ್ ಉದ್ದ ಹಾಗೂ 24 ಮೀಟರ್ ಎತ್ತರವಾಗಿದೆ. ಈ ವಿಮಾನದ ಗರಿಷ್ಠ ವೇಗವು 1185 km/h ಆಗಿದೆ. ಇದು ಕೂಡ ವಿಶ್ವದ ಟಾಪ್ 10 ಅತ್ಯಂತ ದೊಡ್ಡ ವಿಮಾನಗಳ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆದುಕೊಂಡಿದೆ. ನಂಬರ್ 2, ಲಾಕ್ಹೆಡ್ C-5A ಗ್ಯಾಲಕ್ಸಿ. ಈ ವಿಮಾನವನ್ನು 1970ರಲ್ಲಿ ಮೊಟ್ಟಮೊದಲ ಬಾರಿಗೆ ಪರಿಚಯಿಸಲಾಯಿತು. ಇದು ಅತಿದೊಡ್ಡ ಮಿಲಿಟರಿ ಸಾರಿಗೆ ವಿಮಾನವಾಗಿದೆ. ಈ ವಿಮಾನವು 75.31 ಮೀಟರ್ ಉದ್ದ ಹಾಗೂ 19.84 ಮೀಟರ್ ಎತ್ತರವಾಗಿದೆ. ಈ ವಿಮಾನದ ಗರಿಷ್ಠ ವೇಗವು 932 km/h ಆಗಿದೆ. ಇದು ಕೂಡ ವಿಶ್ವದ ಟಾಪ್ 10 ಅತ್ಯಂತ ದೊಡ್ಡ ವಿಮಾನಗಳ ಪಟ್ಟಿಯಲ್ಲಿ ಒಂದಾಗಿದೆ. ನಂಬರ್ 1, ಆಂಟೊನೋವ್ AN-225 ಮರಿಯಾ. ಈ ವಿಮಾನವನ್ನು 1988ರಲ್ಲಿ ಮೊಟ್ಟಮೊದಲ ಬಾರಿಗೆ ಪರಿಚಯಿಸಲಾಯಿತು. ಇದನ್ನು ದೈತ್ಯಾಕಾರದ ಸರಕು ವಿಮಾನಗಳಲ್ಲಿ ಒಂದೆಂದು ಪರಿಗಣಿಸಲಾಗಿದೆ. ಇದು 710 ಟನ್ಗಳ ಗರಿಷ್ಠ ಟೇಕಾಫ್ ಹೊಂದುವ ಸಾಮರ್ಥ್ಯವಿರುವ ಅತ್ಯಂತ ಭಾರವಾದ ವಿಮಾನಗಳಲ್ಲಿ ಒಂದಾಗಿದೆ. ಈ ವಿಮಾನವು 84 ಮೀಟರ್ ಉದ್ದ ಹಾಗೂ 18 ಮೀಟರ್ ಎತ್ತರವಾಗಿದೆ.
ಈ ವಿಮಾನದ ಗರಿಷ್ಠ ವೇಗವು 850 km/h ಆಗಿದೆ. ಇದು ಕೂಡ ವಿಶ್ವದ ಟಾಪ್ 10 ಅತ್ಯಂತ ದೊಡ್ಡ ವಿಮಾನಗಳ ಪಟ್ಟಿಯಲ್ಲಿ ಒಂದಾಗಿದೆ. ಇಷ್ಟು ಹೇಳಿ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸುತ್ತಿದ್ದೇನೆ ಸ್ನೇಹಿತರೆ. ಈ ಮಾಹಿತಿ ನಿಮಗೆ ಇಷ್ಟವಾಗಿದ್ದರೆ ದಯಮಾಡಿ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ವಿಡಿಯೋನ ಲೈಕ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ.